ಮಕ್ಕಳಿರ ತಾಯೇ, ರಕ್ತ ಬೀಜಾಸುರನ ಮರಣ ವಾರ್ತೆಯನ್ನು ಕೇಳಿ ಆ ದುಷ್ಟರಾದ ಶುಂಭ ದೈತ್ಯರು ಯುದ್ಧಕ್ಕೆ ಬಂದೇ ಬರುವರೆಂದು ನನ್ನ ನಂಬಿಕೆ. ಅದೋ ನೋಡಿ, ನಾರದ ಕುಮಾರನು ಇತ್ತ ಕಡೆ ಬರುತ್ತಿರುವನು. ಸಮಾಚಾರವೆಲ್ಲವೂ ತಿಳಿಯುವುದು. ನಾರಾಯಣ ನಾರಾಯಣ. ಜಗನ್ಮಾತೆಗೆ ನಮಸ್ಕರಿಸುವುದು. ನಿನಗೆ ಮಂಗಳವಾಗಲಿ ಕುಮಾರ. ಸಮಾಚಾರವೇನು? ತಾಯಿ, ರಕ್ತಬೀಜಾಸುರನ ಮರಣ ವಾರ್ತೆಯನ್ನು ನಾನು ಅವರ ಮುಂದೆ ಹೇಳುತ್ತಿದ್ದಂತೆ ಲೋಕಗಳೇ ಅಲ್ಲೋಲ ಕಲ್ಲೋಲವಾಗುವಂತೆ ಆರ್ಭಟಿಸಿದ ಶುಂಭರು ಕಣ್ಣಿನಲ್ಲಿ ಕೆಂಗಣ್ಣಿನಲ್ಲಿ ಕೆಂಡಗಳನ್ನು ಉದುರುತ್ತಾ ನಿಶುಂಭಾಸುರನು ತಾನೇ ಯುದ್ಧಕ್ಕೆ ಸನ್ನದ್ಧನಾಗಿ ನಿಂತಾಗ ಅಣ್ಣನಿಗೆ ಸಮಾಧಾನವನ್ನು ಹೇಳಿದ ನಿಶುಂಭಾಸುರನು ಈಗ ಯುದ್ಧಕ್ಕೆ ತಾನೇ ಬರುತ್ತಿರುವನು. ತಾಯಿ, ಶುಂಭಾಸುರನ್ನು ಸಂಹರಿಸಿ ಈ ಲೋಕವನ್ನು ಸಂರಕ್ಷಿಸು ತಾಯಿ. ಭರಲಿ ಕುಮಾರ ಭರಲಿ. ಇದುವರೆವಿಗೂ ನಡೆದಿರುವುದು ಸಾಮಾನ್ಯವಾದ ಯುದ್ಧ. ಇನ್ನು ಮುಂದೆ ನಡೆಯುವುದೇ ಘನಘೋರ ಯುದ್ಧ. ಆ ಶುಂಭಾನಿಶುಂಭರೇನು ಸಾಮಾನ್ಯ ಅಸುರರಲ್ಲ, ಮಹಾಮಾರಿಗಳು. ಅಂತಹ ದುಷ್ಟರು ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ತಾಯಿ, ಹಾಗಾದರೆ ಅವರೊಡನೆ ಹೋರಾಡುವುದು ಹೇಗೆ ತಾಯಿ? ಮಕ್ಕಳೇ, ಚಿಂತಿಸದಿರಿ. ಅವನೆಂತಹ ವೀರನೇ ಆಗಿರಲಿ, ಈ ಎಂತಹ ದುಷ್ಟನೇ ಆಗಿರಲಿ, ಅವನ ಪಳ್ಳು ಗರ್ಜನೆಗಳು ನನ್ನ ಮುಂದೆ ಸಾಗುವಂತಿಲ್ಲ. ಮದಿಸಿದ ಆನೆಯನ್ನು ಕಡಿದು ಕೆಳಗೆ ಉರುಳಿಸಿದಂತೆ ಧ್ವಂಸ ಮಾಡುವೆನು. ನೊಂದಿ ಹೋಗಿರುವ ನಿಮ್ಮ ಅಂದದ ಮುಖಗಳನ್ನು, ನೊಂದಿ ಹೋದ ನಿಮ್ಮ ಮುಖಗಳನ್ನು ಅಂದವಾಗಿ ಅರಳಿಸಿ, ಕುಂದಿ ಹೋಗಿರುವ ನಿಮ್ಮ ಚಂದದ ಮುಖಗಳನ್ನು ಅಂದವಾಗಿ ಅರಳಿಸಿ, ದುಷ್ಟ ದಾನವರ ಅಂಧಕಾರವನ್ನು ನಂದಿಸಿ, ನೊಂದಿ ಹೋಗಿರುವ ನಿಮ್ಮ ಅಂದಿನ ಅಧಿಕಾರವನ್ನು ಒದಗಿಸಿ ಕೊಡುವ ಕಾಲ ಸಮೀಪಿಸಿದೆ. ನೀವು ಹೆದರಬೇಡಿ. ತಾಯಿ, ನಿನ್ನ ಕೃಪೆ ಇರುವಾಗ ನಾವು ಚಿಂತಿಸುವ ಅಗತ್ಯವೇ ಇಲ್ಲ. ಮಾತೆ, ಅಲ್ಲಿ ನೋಡು, ನಿಶುಂಭನು ಗಿರಿ ಕನ್ನಗಳೇ ನಡುಗುವಂತೆ ಇತ್ತಲೇ ಬರುತ್ತಿದ್ದಾನೆ. ನೀನು ಸಿದ್ಧಳಾಗು ಮಾತೆ. ತಾಯಿ, ನಾವು ಇನ್ನು ನಿನ್ನ ಸಹಾಯಕರಾಗಿ ನಿನ್ನ ಜೊತೆಯಲ್ಲೇ ಇರ್ತೇವೆ ತಾಯಿ. ನೀವೆಲ್ಲರೂ ನನ್ನ ಸಹಾಯ. ರಣದೊಳಗೆ ವೈರಿಗಳ ಕಡಿದುಳಿದೆ. ಪದಿಂದಲ್ಲಿ ನೆರವದು ಮಾಂಡಮುಲವನ್ನು, ಸ್ವಲ್ಪದಿಂದಲೇ ನೆರವದು ಮಾಂಡಮುಲವನ್ನು. ಜಾಗ್ರದಲ್ಲಿ ನಾನು ನಿರ್ಮೂಲ ಮಾಡುವೆ. ಜಾಗ್ರದಲ್ಲಿ ನಾನು ನಿರ್ಮೂಲ ಮಾಡುವೆ. ವೈರಿಗಳ ಕಡಿದುಳಿದೆ. ರಣದೊಳಗೆ ವೈರಿಗಳ ಕಡಿದುಳಿದೆ. ರಣದೊಳಗೆ ವೈರಿಗಳ ಕಡಿದುಳಿದೆ. ನಿನಗಿಷ್ಟೊಂದು ಸೊಕ್ಕೆ ಕಾರಣವೇನು? ದುರ್ಗಿ ಜಲ ದೃಷ್ಟ. ಮೂರು ಲೋಕದೊಡೆಯರಾದ ಶುಂಭಾನಿಶುಂಭರನ್ನು ಎದುರಾಗಿಕೊಂಡು ನೀನು ನಮ್ಮನ್ನು ಎದುರಾಕಿಕೊಂಡು ನೀನು ಬದುಕಲು ಸಾಧ್ಯವೇ? ರಣಹೇಡಿಗಳೇ, ಇನ್ನು ನಿಮ್ಮನ್ನು ಇಂದು ನಿಮ್ಮನ್ನು ಕೊಲ್ಲದೆ ಬಿಡಲಾರೆ. ಅಂದು ನಿಮ್ಮನ್ನು ಜೀವ ಸಹಿತ ಬಿಟ್ಟಿದ್ದಕ್ಕೆ ಇಂದು ನಮ್ಮೆದರಲ್ಲಿ ಈ ಪಿಚಾಚಿಯನ್ನು ಕರೆದುಕೊಂಡು ಬಂದಿರುವರ ಎಲ್ಲ ದುಷ್ಟ ದೈತ್ಯನೇ, ನೀನಿವರನ್ನು ಸೋಕಲು ಸಾಧ್ಯವಿಲ್ಲ. ಇದುವರೆವಿಗೂ ಮದ
ಬಂಡ ರಕ್ಕಸರನ್ನು ಕೊಲ್ಲುವ ಈ ಭಯಂಕರ ಭೈರವ ಎದುರು ಶೌರ್ಯದ ಚಾತುರ್ಯವನ್ನು ನೀನರಿಯೇ ಧಾಮ. ನಾನು ಯಾರು ಏನೆಂಬುದನ್ನು ನಿನಗೆ ತೋರಿಸುವೆನು. ಯುದ್ಧಕ್ಕೆ ಅಣಿಯಾಗು. ಶಾಲಾ ಹೆಂಗಸೆ, ಮಹಾಪರಾಕ್ರಮಿಗಳೆಂದು ಕೊಂದನೆಂದು ಬೀಗ ಬೇಡ. ಮೆಚ್ಚಿದ ನಿನ್ನ ಗಂಡದೆಯ ಗುಂಡಿಗೆಗೆ ಮಹಾಪರಾಕ್ರಮಿಗಳನ್ನು ಕೊಂದೆನೆಂದು ಈ ಧೀರ ವೀರ ಕಡು ಸಮರ್ಥನ ನಿಶುಂಭನ ಎದುರಿನಿಂದ ಯುದ್ಧ ಮಾಡುವುದು ಅಸಂಗ. ಸುಮ್ಮನೆ ಯುದ್ಧದ ಆಸೆಯನ್ನು ಬಿಟ್ಟು ನನಗೆ ಶರಣಾಗತವಾಗಿದೆ. ಎಲ ದೃಷ್ಟನೆ, ಕದನದ ಸಿಡಿಲನ್ನು ಸಿಡಿಸುತ್ತ ಯುದ್ಧವನ್ನೇ ಹತ್ತಿಕ್ಕಿರುವೆ. ಈ ಕಿಚ್ಚಿನ ಜಗಳದಲ್ಲಿ ಅಸಂಖ್ಯಾದಿ ರಕ್ಕಸರನ್ನು ಕೊಂದು ಬೆಂದು ಬೇಯಿಸಿ, ಆದರೆ ಅವರಾರೂ ನನ್ನ ಶತ್ರುಗಳಲ್ಲ. ನೀವೇ ಶತ್ರುಗಳು. ನಿಮ್ಮಂತಹ ಕ್ಷುದ್ರ ರಕ್ಕಸರಿಗೆ ಶರಣಾಗತಳಾಗುವುದು ಅಸಂಭವದ ಮಾತು. ಶರಣಾಗತಳಾಗುವುದಿಲ್ಲವೋ? ದುಡ್ಡಿ, ಇಂದಿಗೆ ನಿನ್ನ ಕೊನೆಯ ದಿನವನ್ನು ಪರಿಗಣಿಸು ಪಾಪಾತ್ಮಳೆ. ಸ್ತ್ರೀಯಳೆಂದು ಉದಾಸೀನ ಮಾಡಿ ಮಾತನಾಡಿದ್ದಕ್ಕೆ ಈ ಹಬ್ಬಲಿಯ ಮುಂದೆ ತಪ್ಪಿಸಬದರ್ಶನವೇ? ಜಲ ದೃಷ್ಟ, ಇಂದು ನಾನು ಅಪ್ಪರಿಸಿ ಬೊಬ್ಬೆದು ನಿಂತರೆ ಆ ಜನಗರ್ಭವನ್ನು ಸೀಳಿ ಈ ಹೊಟ್ಟೆಯನ್ನು ಸಿಗೆದು ಆರನ ಸ್ಥಿರವನ್ನು ತೊರೆಯದೇ ಬಿಡಲಾರೆ. ಇಂದು ನಿನ್ನನ್ನು ಈ ಗದಗಾತದಿಂದ ಅಪ್ಪಳಿಸಲು ಬಿಡಲಾರೆ. ಎಲ್ಲ ದೃಷ್ಟ ದೈತ್ಯನೇ, ನಿನ್ನ ವರಶಕ್ತಿಯ ಮಂತ್ರಾಸ್ತ್ರವನ್ನು ಕಡೆದು ನಿನ್ನ ಅಗಾಧವಾದ ಸೈನ್ಯವನ್ನೆಲ್ಲ ನುಚ್ಚು ನೂರಾಗಿ ಮಾಡಿ ನಿನ್ನನ್ನು ಅದೇ ರಕ್ತದಲ್ಲಿ ಮುಚ್ಚಿಕೊಂಡು ಚಪ್ಪರಿಸಿ ಅಪ್ಪರಿಸುವ ಈ ಮಹಾಸ್ತ್ರವನ್ನು ಸಾಯಿಸಿಕೋ ಮದಾಂಧ. ನಿನ್ನ ಬಿಲ್ಲಿನಲ್ಲಿರುವ ಹುಲ್ಲಿನಂತ ಬಾಣಗಳು ಈ ನನ್ನ ಕಲ್ಲಿನಂತ ದೇಹವನ್ನು ಮುಟ್ಟಲು ಸಾಧ್ಯವೇ? ಸಹಿಸಿಕೋ ಈ ಧೈರ್ಯ ವೀರ ಕಡು ನಿಶುಂಭನ ಅಗಾಧವಾದ ಗದಗಾತವನ್ನು. ನಿಜ ಫಲ ನಿಶುಂಭ, ನೀನು ನಿಜವಾಗಿಯೂ ಪರಾಕ್ರಮಿಯೇ ಸರಿ. ಮಕ್ಕಳಿರ, ನೀವೆಲ್ಲ ಸ್ವಲ್ಪ ಹಿಂದೆ ನಿಲ್ಲಿರಿ. ಇವನು ಸಾಮಾನ್ಯನಾದ ರಕ್ಕಸನಲ್ಲ, ಎಲ್ಲವೋ ಬಂಡ ದೈತ್ಯ. ನಿನ್ನನ್ನಿಂದು ಕಡಿದು ಕೆಡಹುವೆನು ಭೂಮಿಯ ಮೇರು ಪರ್ವತವು ಹುರುಳಿ ಬಿದ್ದಂತೆ. ಇನ್ನು ಸುರಿಸು ನಿನ್ನ ಶರಮಳ ಕರ್ಮಳೆಯನ್ನು. ಬಲ ಎಮ್ಮಾರಿ, ಮಹಾನ್ ಪರಾಕ್ರಮಿಗಳನ್ನು ಕೊಂದೆನೆಂದು ಈ ಧೀರ ವೀರ ನಿಶುಂಭನ ಎದುರು ನಿಂತು ಯುದ್ಧ ಮಾಡಿದವರು ನಾನು ಇನ್ನು ಇದುವರೆಗೂ ಕಾಣೆ. ದುರ್ಗಿ, ನನ್ನ ಸಹನೆಯ ಸಮುದ್ರವನ್ನು ಕಲಕಿ ಯುದ್ಧದ ಆಕ್ರೋಶವನ್ನು ಹತ್ತಿಕ್ಕಿರುವೆಯಾ? ಇಂದು ನೀನು ನರಕದ ಬಾಗಿಲು ಎಪ್ಪಿ ತೊಟ್ಟಲು ಸಿದ್ಧಳಾಗುಮದ ಅಂದಳೆ. ಈಗ ನೋಡು, ಬರುತ್ತಿದೆ ಬ್ರಹ್ಮಾಸ್ತ್ರ, ಮಹಾಶಕ್ತಿಯೇ ಬರುತ್ತಿದೆ. ಕೂಳ, ಈ ಕಾಳಿ ಎದುರು ನಿಂತು ಯುದ್ಧ ಮಾಡುವ ಶಕ್ತಿ ಅದು ಅವರಿಗಿದೆ. ನೋಡು, ನೀನು ಒಡೆದ ಮಂತ್ರಾಸ್ತ್ರವು ತುಂಡು ತುಂಡಾಗಿ ಬಿದ್ದಿದೆ. ಈ ಪರಬ್ರಹ್ಮ ಸ್ವರೂಪಿಣಿಯ ಮುಂದೆ ಸಮಾನನಾದ ನೀನು ನನ್ನ ಮುಂದೆ ಯುದ್ಧವನ್ನು ಮಾಡುತ್ತಿರುವುದು ಮಾರಣ ಎಂಬ ಹೋರಣಕ್ಕಾಗಿ. ಇಂದು ಆ ಊರಣವನ್ನು ನಿನಗಿಂದು ತಿನ್ನಿಸದೆ ಬಿಡಲಾರೆ. ಫಲ ಹೆಂಗಸೆ, ನೀನು ನಿಜವಾಗಿ ಪೌರುಷವಂತಳೇ ಸರಿ.
ಮಹಾಶೂರನಾದ ಈ ನಿಶುಂಭನನ್ನು ಯುದ್ಧ ಮಾಡಿ ಅನೇಕ ಶಕ್ತಿಗಳನ್ನು ಗೆದ್ದಿರೆಂದು ಬೇಗಬೇಡ. ಹೇ ನೋಡು ನೋಡು ನೋಡು, ಬರುತ್ತಿದೆ ಮಹಾನ್ ಶಕ್ತಿಯೇ ಬರುತ್ತಿದೆ. ಇದನ್ನು ಸಹಿಸಿದ ನೀನು ಪರಬ್ರಹ್ಮನೇ ಸರಿ. ಅಯ್ಯೋ ತಾಯಿ, ಈ ದುಷ್ಟನಿಂದ ನಮ್ಮನ್ನು ಕಾಪಾಡು ಕಾಪಾಡು. ಶಿವ ಶಿವ, ಇವನಿನ್ನೆಂತಹ ಪರಾಕ್ರಮಿಯೋ ಇವನು, ಇವನಿಗಿನ್ನೆಂತಹ ವರಶಕ್ತಿ ಇಹುದೋ ಏನು. ಇವನ ಆಘಾತಕ್ಕೆ ಜಗತ್ತೇ ಕಂಪಿಸುತ್ತಿರುವುದಲ್ಲ. ತಾಯಿ, ಈ ದೃಷ್ಟನಿಂದ ನಮ್ಮನ್ನು ಕಾಪಾಡು ಕಾಪಾಡು. ಹೇ ನಪುಂಸಕರೇ, ಇನ್ನೂರು ನಿಮಗೆ ಕಾಪಾಡುವುದು. ಹೇ ಧರಾಗಿ ನಪುಂಸಕರೇ, ಎಲ್ಲ ಈ ದೃಷ್ಟನೇ, ನಿನ್ನ ಕಪಟ ಮಂತ್ರದ ಮಾಯಾಶಕ್ತಿಯನ್ನೆಲ್ಲ ಭೇದಿಸಿದ್ದೇನೆ ನೋಡು. ಇಂದು ನಿನ್ನ ಶಿರಶ್ಛೇದನೆ ಮಾಡದೆ ಬಿಡಲಾರೆ. ನೋಡು ನೋಡು, ನೀನೊಳೆದ ಅಸ್ತ್ರವು ಜಂಪಿನಿಂದ ಬಂದು ಇಂಪಿನಿಂದ ಈ ಪರದೇವತೆ ತಂಪಿನಲ್ಲಿ ಐಕ್ಯವಾಯಿತು ನೋಡು. ಇಂದು ನಿನ್ನನ್ನು ಸಂಹರಿಸುತ್ತಿದ್ದರೆ ನಾನು ಕಾಲ ಭೈರವಿಯೇ. ಭ್ರಷ್ಟಳೆ, ಇನ್ನು ಇನ್ನು ನನ್ನ ದೇಹದ ಸರ್ವಶಕ್ತಿಯನ್ನೇ ಒಗ್ಗೂಡಿಸಿರುವೆನು. ಸಿದ್ಧನಾಗುಮದ ಅಂದಳೆ, ಸಿದ್ಧನಾಗುಮದ ಅಂದ. ವರ್ಜಿಸಬೇಕಾದ ಚಿತ್ರಗೈಯುವೆ ನಿನ್ನ ನಿಮಗೆ ಜಾಗ್ರತೆ, ಚಿತ್ರಗೈಯುವೆ ನಿನ್ನ ಜಾಗ್ರತೆ. ಮೆಟ್ಟುವೆನು ಘಟ್ಟಿಸುತ್ತ ಗಜೆಯಿಂದ ಅಡ್ಡ ಹೋಸದಿ ಮೇಲೆ ಬರ್ತದೆ, ಹತ್ತ ಹೋಸದಿ ಮೇಲೆ ಬರ್ತದೆ. ಹಚ್ಚಿಸುವೆ ಮಗ ನೋಡಿ ವರ್ಜಿಸುವೆ ಗಜೆಯಿಂದ ಚಿತ್ರಗೈಯುವೆ ನಿನ್ನ ಜಾಗ್ರತೆ, ಚಿತ್ರಗೈಯುವೆ ನಿನ್ನ ಜಾಗ್ರತೆ. ಮೆಟ್ಟುವೆನು ನಿನ್ನ ಶಿರವ ಘಟ್ಟಿಸುತ್ತ ಗಜೆಯಿಂದ ಅಡ್ಡ ಹೋಸದಿ ಮೇಲೆ ಬರ್ತದೆ, ಹತ್ತ ಹೋಸದಿ ಮೇಲೆ ಬರ್ತದೆ. ಓಡಿದರೆ ನಿನ್ನ ಒಡಲ ಹೊರಗಲವೆ ನಿನ್ನ ಕರುಳ, ಒಡಲ ಹೊರಗಲವೆ ನಿನ್ನ ಕರುಳ. ಚಂದಿಗಳು ಎಂಧನಿಸಿರುಂಡ ಮನೆ ಕಡೆದೆಸವೆ, ಚಂದಿಗಳು ಎಂಧನಿಸಿರುಂಡ ಮನೆ ಕಡೆದೆಸವೆ. ಕಡಲಂತೆ ಹಾಡ್ಪಡಿಸಿ ಕುಡಿದಂತೆ ಬೋರ್ಗೆರೆದು, ಕಡಲಿನಂತೆ ಹಾಡ್ಪಡಿಸಿ ಕುಡಿದಂತೆ ಬೋರ್ಗೆರೆದು. ಅಣಿಧಣಿದು ರಣದೊಳಗೆ ತುಳಿ ಅಣಿಧಣಿದು ರಣದೊಳಗೆ ಕಳ ನಿನ್ನ ಬಲವ. ವರ್ಜಿಸುವೆ ಮಗ ನೋಡಿ ವರ್ಜಿಸುವೆ ಗದಗಿಂದ ಚಿತ್ರಗೈಯುವೆ ಚಿತ್ರಗೈಯುವೆ ನಿನ್ನ ಜಾಗ್ರತೆ. ಮೆಟ್ಟುವೆನು ನಿನ್ನ ಶಿರವ ಘಟ್ಟಿಸುತ್ತ ಗದೆಯಿಂದ ಅಟ್ಟ ಹೋಸದಿ ಮೆರೆವ ಕಡು ದೃಷ್ಟನೇ, ಹೊಟ್ಟ ಹೋಸದಿ ಮೆರೆವ ಕಡು ದೃಷ್ಟನೇ. ಕೆಲವೋ ದುರಾತ್ಮ ಯುದ್ಧಕ್ಕೆ ಸಿದ್ಧನಾಗುವುದು ಅಂದ. ನಿನ್ನನ್ನಗಲಿ ನಾನು ಮರಣ ಹೊಂದಲೇ ಇಲ್ಲ ಇಲ್ಲ ಇಲ್ಲ. ಈ ದೃಷ್ಟ ಸ್ತ್ರೀಯರಿಂದ ನನಗೆ ಮರಣ ಒದಗಿತೆ. ಅಯ್ಯೋ ಅಯ್ಯೋ ಅಣ್ಣ.
ಮಕ್ಕಳಿರ, ತಾಯೇ ತಾಯಿ. ದುಷ್ಟನಾದ ನಿಶುಂಭಾಸುರನ ಮರಣವೂ ಆಯಿತು. ಅಬ್ಬಾ, ಎಂತಹ ಚಾಂಡಾಳನಿವನು! ಇನ್ನು 3 ಲೋಕಗಳನ್ನು ಗೆದ್ದು ಮುಲ್ಲೋಕ ಗಂಡನಾಗಿ ಮೆರೆಯುತ್ತಿರುವ ಆ ಶುಂಭನಿನ್ನೆಂತಹ ಚಾಂಡಾಳನೋ ಏನು? ತಾಯೇ ಈ ನಿಶುಂಭನ ಮರಣದಿಂದ ಭೂದೇವಿಯು ಅರ್ಧ ಚೇತರಿಸಿಕೊಂಡಳು. ಇನ್ನ ಆ ಶೂರನಾದ ಸುಮ್ಮನನ್ನು ವಧಿಸಿ ನಮ್ಮನ್ನು ಕಾಪಾಡುತ್ತಾಯೆ. ಹೌದು ಮಾತೆ, ಹೌದು ಮಾತೆ. ಆ ಸುಂಬನನ್ನು ರಕ್ಷಿಸಿ ನಮ್ಮನ್ನು ಕಾಪಾಡುವ ಭಾರ ನಿನ್ನದು ತಾಯಿ. ತಾಯಿ, ಅವನು ಸಾಮಾನ್ಯ ಅರಸನಲ್ಲ ತಾಯಿ. ಮಹಾ ದುಷ್ಟನು, ಕಠೋರನೂ ಆಗಿರುವನು, ಅಗಾಧ ಶಕ್ತಿ ಉಳ್ಳವನಾಗಿರುವನು ತಾಯಿ. ತಾಯಿ, ಅವನೊಬ್ಬನನ್ನು ಸಂಹರಿಸಿ ನಮ್ಮನ್ನು ರಕ್ಷಿಸು ಮಾತಾ. ಮಕ್ಕಳಿರ, ತಾಯಿ. ಸಂಶಯ ಪಡೆದಿರಿ. ಅವನೆಂತಹ ಕಠೋರನೇ ಆಗಿರಲಿ, ಎಂತಹ ದುಷ್ಟನೇ ಆಗಿರಲಿ, ಎಂತಹ ವರವನ್ನೇ ಪಡೆದಿರಲಿ, ನನ್ನ ಮುಂದೆ ಅವನ ಮಾಯಾಜಾಲಗಳು ಸಾಗುವಂತಿಲ್ಲ. ನಾಳಿನ ಪ್ರಾತಃ ಕಾಲದಲ್ಲಿ ಪ್ರಾರಂಭವಾಗುವ ಘನಘೋರ ಯುದ್ಧದಲ್ಲಿ ಶೂರನಾದ ಶುಂಭಾಸುರನನ್ನು ಮಸ್ತಕವನ್ನು ಕತ್ತರಿಸಿ ಈ ಧರಣಿಯ ಮೇಲೆ ಆತನ ದೇಹವನ್ನು ಉರುಳಿಸುವೆನು. ಈ ಭಯಂಕರ ಭೈರವಿಯ ರೌದ್ರಾವೇಶವನ್ನು ನಾಳೆ ನೋಡಲಿರುವಿರಿ. ಈ ಜಗತ್ತು ಅವನ ಬಂಧನದಿಂದ ವಿಮುಕ್ತವಾಗಿ ಸೂರ್ಯನು ಪ್ರಭಾಪುಂಜನಾಗಿ ಉದಿಸಿ ಈ ಜಗತ್ತಿಗೆ ಶಾಂತಿಯನ್ನು ತರುವ ಕಾಲ ಸಮೀಪಿಸುತ್ತಿದೆ. ಕುಮಾರ ನಾರದ, ತಾಯೇ ನೀನು ಈ ನಿಶುಂಭನ ಮರಣದ ದುರಂತದ ದೃಶ್ಯವನ್ನು ಆ ಶುಂಭನಿಗೆ ತಿಳಿಸಿ ಬಾ ಹೋಗು. ಶುಂಭನಿಗೆ ಸಮನ್ಯಾವನ, ಈ ಧೀರ ಶುಂಭನಿಗೆ ಸಮನ್ಯಾವನ. ಶುಂಭನಿಗೆ ಸಮನ್ಯಾವನ, ಈ ಧೀರ ಶುಂಭನಿಗೆ ಸಮನ್ಯಾವನ. ಬ್ರಹ್ಮಾಂಡದ ನಡುಗೆ ಅಂಬರವ ಗುಡುಗುಡುಗೆ, ಬ್ರಹ್ಮಾಂಡದ ನಡುಗೆ ಅಂಬರವ ಗುಡುಗುಡು, ಬಂಡೆತ್ತ ಗರ್ಭಾಂಡ ಧೂಳ್ಗೈವ ಧೀರನಿಗೆ, ಬಂಡೆತ್ತ ಗರ್ಭಾಂಡ ಧೂಳ್ಗೈವ ಧೀರನಿಗೆ ಶುಂಭನಿಗೆ ಸಮನ್ಯಾವನ, ಈ ಧೀರ ಶುಂಭನಿಗೆ ಸಮನ್ಯಾವನ. ಬಲ ಜಗತ್ ಬಲದಂಡ ಕೀರ್ತಿ ಪ್ರಚಂಡ, ಬಲ ಜಗತ್ ಬಲದಂಡ ಕೀರ್ತಿ ಪ್ರಚಂಡ, ದುರ ದುರಾಂತರದಲ್ಲಿ ಕಡಿದಿಡುವೆ ಜಾಂಡ, ದುರ ದುರಾಂತರದಲ್ಲಿ ಕಡಿದಿಡುವೆ ಜಾಂಡ, ಬಂಡದರ ನರ ಬಗೆವ ಭೂಲೋಕ ದಂಡ, ಬಂಡದರ ನರ ಬಗೆವ ಭೂಲೋಕ ದಂಡ. ಶುಂಭನಿಗೆ ಸಮನ್ಯಾವನ, ಈ ಧೀರ ಶುಂಭನಿಗೆ ಸಮನ್ಯಾವನ. ಬ್ರಹ್ಮಾಂಡದ ನಡುಗೆ ಅಂಬರವ ಗುಡುಗುಡುಗೆ, ಬ್ರಹ್ಮಾಂಡದ ನಡುಗೆ ಅಂಬರವ ಗುಡುಗುಡು, ಬಂಡದ್ದ ಗರ್ಭಾಂಡ ಧೂಳ್ಗೈವ ಧೀರನಿಗೆ, ಬಂಡದ್ದ ಗರ್ಭಾಂಡ ಧೂಳ್ಗೈವ ಧೀರ ಶುಂಭನಿಗೆ ಸಮನ್ಯಾವನ. ತ್ರಿಲೋಕಗಳನ್ನೇ ತತ್ತರಿಸಿ ತಡವರಿಸಂತೆ ಮಾಡುವ ನನ್ನ ತಮ್ಮನು ಹಿಂದಿನ ಯುದ್ಧದಲ್ಲಿ ಅದ್ಭುತ ಹೋರಾಟ ವೈಖರಿಯಿಂದ ಹಾರಣ ಮಾಡಿಯನ್ನು ಜರ್ಜರಿತಳನ್ನಾಗಿ ಮಾಡಿರುತ್ತಾನೆ. ನನ್ನ ತಮ್ಮನೇನು ಸಾಮಾನ್ಯನೇ? ಅವನೆದುರು ನಿಂತ ಯುದ್ಧ ಮಾಡುವ ಗುಂಡಿಗೆ ಆ ಸ್ತ್ರೀಯಳಿಗಿರುವುದೇ ಇಲ್ಲ, ಎಂದೆಂದಿಗೂ ಯಾರಿಗೂ ಸಾಧ್ಯವಿಲ್ಲ. ಇಂದು ನಾನೇ ರಣರಂಗಕ್ಕೆ ಹೋಗಿ ನನ್ನ ತಮ್ಮನ ಶೌರ್ಯವನ್ನು ಕಣ್ಣಾರ ಕಂಡು ನನ್ನ ತಮ್ಮನನ್ನು ವಿಜಯದುಂದು ಬೇಡನೆ ಕರೆತರುತ್ತೇನೆ. ಇದೇನಿದು? ರಣರಂಗವು ನಿಶ್ಶಬ್ದವಾಗಿ ಸ್ಮಶಾನದಂತೆ ಕಾಣುತ್ತಿದೆಯಲ್ಲ. ಎಲ್ಲಿ ಆ ದೇವತರು?
ಎಲ್ಲಿಯೋ ತ್ರಿಮೂರ್ತಿಗಳು, ಇನ್ನೆಲ್ಲಿಯೋ ಶಾಂಭವಿ. ನನ್ನ ತಮ್ಮನ ಶರವರ್ಷಕ್ಕೆ ಸಿಕ್ಕಿ ಎಲ್ಲಿ ಹುರಿದು ಬೂದಿಯಾದರೋ ಏನು ದುರಾತ್ಮರು, ನನ್ನ ಎಡಗರಕ್ಕೆ ಸಾಲದ ಹೇಡಿಗಳು ಆ ಪಿಶಾಚನಿಂದುಟ್ಟುಕೊಂಡು ಬಂದು ನಿರ್ನಾಮವಾಗಿ ಹೋಗಿದ್ದಾರೆ. ಸಹೋದರ ಹನುಜ ನಿಶುಂಭ, ಸಹೋದರ, ಇದೇನಿದು? ನನ್ನ ತಮ್ಮನು ಎಲ್ಲಿ ಹೋಗಿರಬಹುದು? ನನಗಿಂತಲೂ ಮೊದಲು ಏನಾದರೂ ವಿಶಾಖ ದೀಪಕ್ಕೆ ತೆರಳಿರಬಹುದೇ? ಅಯ್ಯೋ ಮರಳೆ, ಇನ್ನೆಲ್ಲಿ ನಿಶುಂಭ? ಅವನು ವಿಶಾಖ ದ್ವೀಪಕ್ಕೆ ತೆರಳಿಲ್ಲ, ನೇರವಾಗಿ ನರಕ ದ್ವೀಪಕ್ಕೆ ತೆರಳಿದ್ದಾನೆ. ಯಾರು ಯಾರು ಮಾತನಾಡುತ್ತಿರುವುದು? ನನ್ನ ತಮ್ಮನು ಮರಣ ಹೊಂದಿದನೆ? ಇಲ್ಲ ಇಲ್ಲ, ನನ್ನ ತಮ್ಮನಿಗೆ ಮರಣ ಬರಲು ಎಂದಿಗೂ ಸಾಧ್ಯವಿಲ್ಲ. ಅಯ್ಯೋ ಮರಳೆ, ಅಲ್ಲಿ ನೋಡು, ನಿನ್ನ ತಮ್ಮನ ಶವವನ್ನು ನೋಡು. ಹನುಜನಿ ಶುಂಭ, ಅಯ್ಯೋ, ನಿನಗಿಂತ ದುರ್ಮರಣವೇ? ಹನುಜನಿ ಶುಂಭ, ಮಾತನಾಡು ಸಹೋದರ, ಮಾತನಾಡು. ಪಂಚಪ್ರಾಣಗಳ ನೀನೇ ಎಂದುಕೊಂಡಿದ್ದ ನನ್ನನ್ನು ಅಗಲಿದೆಯಾ? ಹನುಜನಿ ಶುಂಭ, ಅಯ್ಯೋ, ಮಾತನಾಡು ಸಹೋದರ, ಮಾತನಾಡು. ನೀನಿಲ್ಲದೆ ಯಾರಿಗೆ ಬೇಕು ಈ ಸ್ವರ್ಗ? ಯಾರಿಗೆ ಬೇಕು ಈ ತ್ರಿಲೋಕ? ಇಲ್ಲ ಸಹೋದರ, ಸಹೋದರ, ಮಾತನಾಡು ಸಹೋದರ, ಮಾತನಾಡು. ಸಹೋದರ ರಣರಂಗದಿ ಮರೆಯಾದೆಯ, ರಣರಂಗದಿ ಮರೆಯಾದೆಯ. ಅಯ್ಯೋ ಅಯ್ಯೋ ಅಯ್ಯೋ. ಹನುಜನಿ ಶುಂಭ, ಮಾತನಾಡು ಸಹೋದರ, ಮಾತನಾಡು. ಕಡುಧನಿ ಸೋದರ, ಹಗಲಿಗೆ ದೂರ, ಕಡುಧನಿ ಸೋದರ, ಹಗಲಿಗೆ ದೂರ, ರಣಧಲಿ ನೀನು ಮಡಿದೆಯ ಶೂರ. ಹನುಜನಿ ಶುಂಭ, ಅಯ್ಯೋ, ರಣಧಲಿ ನೀನು ಮಡಿದೆಯ ಶೂರ. ಅಯ್ಯೋ, नाम साहिब ಮಾತನಾಡು ಹನುಜನಿ ಶುಂಭ, ಮಾತನಾಡು. ಅಯ್ಯೋ,
ಅಯ್ಯೋ ಅಯ್ಯೋ ಅರುಜನಿಸು. ಇದೇನು ದಾನವೇಂದ್ರ, ನೀನು ಈ ಘೋರ ಅರಣ್ಯದಲ್ಲಿ? ಪೂಜ್ಯರೆ, ನನ್ನ ಪ್ರಾಣ ಸಮಾನನಾದ ಸಹೋದರನೇ ಮರಣವಾದ ಮೇಲೆ ನಾನು ಯಾರಿಗಾಗಿ ಜೀವಿಸಲಿ ಪೂಜ್ಯರೇ? ಯಾರಿಗಾಗಿ ಜೀವಿಸಲಿ? ಹೂಂಕಾರ ಮಾತ್ರದಿಂದ ಆ ಬಡ ತ್ರಿಮೂರ್ತಿಗಳನ್ನು ಗಡನೆ ನಡುಗಿಸಿದ ನನ್ನ ಸಹೋದರನು ಈ ರಣಕುಂಡದಲ್ಲಿ ಕೇವಲ ಸ್ತ್ರೀಯಿಂದ ಮರಣವಾದನೆಂದರೆ ನಾನು ಯಾರಿಗಾಗಿ ಜೀವಿಸಲಿ ಪೂಜ್ಯರೇ? ಯಾರಿಗಾಗಿ ಜೀವಿಸಲಿ? ಇನ್ಯಾರಿಗೆ ಬೇಕು ಈ ಸ್ವರ್ಗ? ಇನ್ಯಾರಿಗೆ ಬೇಕು ಈ ತ್ರಿಲೋಕ? ಸಮಾಧಾನ ತಂದುಕೋ ಶುಂಭಾಸುರ, ಸಮಾಧಾನ ತಂದುಕೋ. ಆದರೆ ಒಂದು ಮಾತು, ಆ ಸ್ತ್ರೀಯರನ್ನು ಮಾತ್ರ ಗೆಲ್ಲುವುದು ಯಾರಿಂದಲೂ ಸಾಧ್ಯವಿಲ್ಲ. ಸಾಧ್ಯವಿಲ್ಲ. ಪ್ರಳಯವನ್ನು ಕೆದಕುವೆನು, ಕಾಲವನ್ನು ಕಡಿದಿಡುವೆ ಪೂಜ್ಯರೇ. ಪ್ರಳಯವನ್ನು ಕೆದಕುವೆನು, ಕಾಲವನ್ನು ಕಡಿದಿಡುವೆ, ಬ್ರಹ್ಮಾಂಡದೋಲಗವ ಕುಡಿಗೈವೆ. ಯುಗ ಚಕ್ರದ ಪದಕ್ಕೆ ಜಗದವನ ಸೂತ್ರಕ್ಕೆ, ಯುಗ ಚಕ್ರದ ಪದಕ್ಕೆ ಜಗದವನ ಸೂತ್ರಕ್ಕೆ ಏ ಶುಂಭಾಸುರನ ಶಕ್ತಿ, ಬ್ರಹ್ಮಾಂಡ ಶಕ್ತಿ. ಸಾಧ್ಯವಿಲ್ಲ. ಸೃಷ್ಟಿ ಸ್ಥಿತಿ ಲಯಗಳನ್ನೇ ತಡೆಗಟ್ಟಿ, ನವಗ್ರಹಗಳನ್ನೇ ಪುಡಿಗುಟ್ಟಿ, ದಿಟ್ಟರಂತೆ ಮೇಲೆ ಬಂದವರನ್ನು ಮಟ್ಟ ಹಾಕಿದ ನನಗೆ ಸಾಧ್ಯವಿಲ್ಲ. ನೋಡುತ್ತೀರಿ ಪೂಜ್ಯರೇ, ನೋಡುತ್ತೀರಿ. ಇಂದು ಆ ರಣಮಾರಿಯನ್ನು ರಣಕುಂಡದಲ್ಲಿ ಸಂಹರಿಸಿ ಸಿಗಿದು ತೋರಣ ಕಟ್ಟದೆ ಹೋದರೆ ನಾನು ಮೂಲೋಕದ ಗಂಡ ಶುಂಭಾಸುರನೇ ಅಲ್ಲ, ಶುಂಭಾಸುರನೇ ಅಲ್ಲ, ಶುಂಭಾಸುರನೇ ಅಲ್ಲ. ಪೂಜ್ಯರೇ, ಛಲವೇನೋ ಶುಂಭಾಸುರ, ನಿನ್ನ ಛಲದಂತ ಬಲವನ್ನು ಮುರಿಯುವೆ ರಣದಿ. ಛಲಬೇಕು ಶುಂಭಾಸುರ. ಮಕ್ಕಳಿಯ
ಲಯಕರ್ತರುಗಳ ಭಾರಿ ಮಕ್ಕಳಿರ ಸುಂಬನ ಅಂಬುದಿಯಂತಿದ್ದ ಸೈನ್ಯವು ನನ್ನ ಅಂಬುಗಳಿಗೆ ಸಿಕ್ಕಿ ನಾಶವಾಯಿತು. ಅದು ಅಲ್ಲದೆ ಗಂಡುಗಲಿ ಉತ್ತಂಡರಾದ ಚಂಡ ಚಾಮುಂಡರನ್ನು ಮಹಾಚಂಡಿಯಾಗಿ ತುಂಡರಿಸಿದೆ. ಶಕ್ತರಲ್ಲಿ ಮಹಾಶಕ್ತನಾದ ರಕ್ತ ಬೀಜನನ್ನು ನಾಶ ಮಾಡಿದೆ. ಇನ್ನು 3 ಲೋಕದ ಗಂಡು ಖಡುಗಲಿ ಸಮರ್ಥ ನಿಶುಂಭನನ್ನು ಭೀಕರ ಹೋರಾಟದಿಂದ ಸಂಹರಿಸಿದೆ. ಅದು ಅಲ್ಲದೆ ಅದೆಷ್ಟು ಮಂದಿ ರಕ್ಕಸರು ನನ್ನ ಬಾಣಗಳಿಗೆ ಸಿಕ್ಕಿ ಪ್ರಾಣ ತತ್ತರೋ ಏನೋ ಲೆಕ್ಕವೇ ಇಲ್ಲ. ಆದರೂ ಆ ಶುಂಭನು ತನ್ನ ವೀರಾಭಿಮಾನದ ಛಲವನ್ನು ಬಿಡಲೇ ಇಲ್ಲವಲ್ಲ. ಅಬ್ಬಾ, ಎಂತಹ ಶೂರನವನು! ಮೈಸಾಸುರ ಮಧುಕೈಟವರು ಇವನ ಎಡಕರಕ್ಕೂ ಸಮರಲ್ಲ. ಜಗನ್ಮಾತೆಗೆ ನಮಸ್ಕರಿಸುವೆನು. ಕುಮಾರ, ನಿನಗೆ ಮಂಗಳವಾಗಲಿ. ಆ ದುಷ್ಟನಾದ ಶುಂಭನೇ ಯುದ್ಧಕ್ಕೆ ಬರುತ್ತಿರಲ್ಲ. ಹೌದು ತಾಯಿ, ಆ ಶುಂಭನೇ ಈಗ ಯುದ್ಧಕ್ಕೆ ಬರುತ್ತಿರುವನು. ತಾಯಿ, ತಮ್ಮನಾದ ನಿಶುಂಭಾಸುರನ ಪರಾಕ್ರಮವನ್ನು ರಣರಂಗಕ್ಕೆ ಹೋಗಿ ತಾನೇ ನೋಡುತ್ತೀನಿ ಎಂದು ಬಂದು ರಣರಂಗದಲ್ಲಿ ಬಿದ್ದಿರುವ ತಮ್ಮನ ದೇಹವನ್ನು ನೋಡಿ ಅತೀವಾಗಿ ಗೋಳಾಡಿ ಗಿರಿ ಪರ್ವತಗಳೇ ಉದುರುವಂತೆ ದಿಶೆಗಳನ್ನೇ ಎಸೆಯುತ್ತಾ ಆ ಶುಂಭನೇ ಈಗ ಯುದ್ಧಕ್ಕೆ ಬರುತ್ತಿರುವನು. ತಾಯಿ, ಆ ದುಷ್ಟನನ್ನು ಸಂಹರಿಸಿ ಈ ಲೋಕವನ್ನು ರಕ್ಷಿಸುವ ಭಾರ ನಿನ್ನದು ತಾಯಿ. ತಾಯಿ, ಅವನಿನ್ನಂತಹ ಪರಾಕ್ರಮಿಯೋ ಏನು? ಹೌದು ತಾಯಿ, ಅವನೆದುರು ನಿಂತು ಯುದ್ಧ ಮಾಡಿದವರೇ ಇಲ್ಲ ತಾಯಿ. ತಾಯಿ, ಅವನೊಬ್ಬನು ಸಂಹಾರ ಹೊಡರೆ ಇಡೀ ದೇವ ಸಮೂಹವೇ ಆನಂದ ಸಾಗರದಲ್ಲಿ ತೇಲುತ್ತದೆ. ತಾಯಿ, ಮಕ್ಕಳಿರ ತಾಯಿ, ಸಂಶಯ ಪಡದಿರಿ. ಅವನೆಂತಹ ದೃಷ್ಟನೇ ಆಗಿರಲಿ, ಎಂತಹ ಪರಾಕ್ರಮಿಯೇ ಆಗಿರಲಿ, ಗಿರಿ ಕಂದರಗಳು ಭೂಕಂಪದಿಂದ ಹೊಡೆದು ಪುಡಿ ಪುಡಿಯಾಗಿ ನೆಲಸಮವಾಗುವಂತೆ ಹಬ್ಬಿಗಳು ದಟ್ಟೈಸಿ ಹಬ್ಬಿ ಉಬ್ಬಿ ಪ್ರಳಯ ರಸವನ್ನೇ ಕಥನೆ ಕುದಿಯಿಸಿ ಆ ಶುಂಭನನ್ನು ಮಹಾಮೇರು ಪರ್ವತವು ಹುರುಳಿ ಬಿದ್ದಂತೆ ಸಂಹರಿಸುವೆನು. ಇಂದಿನ ಶುಂಭ ಸಾಂಬವಿಯರ ಯುದ್ಧ ಸಾಮಾನ್ಯವಾದ ಯುದ್ಧವಲ್ಲ. ಇಂದು ಈ ಜಗತ್ತು ಪ್ರಳಯ ಕಾಲಕ್ಕೆ ಸಿಕ್ಕಂತೆ ತತ್ತರಿಸುತ್ತದೆ. ಆದರೂ ನೀವು ಹೆದರಬೇಡಿ. ಇದೇ ಕಡೆಯ ಘನಘೋರ ಯುದ್ಧ. ಈ ಯುದ್ಧವಾದ ಮರುದಿನವೇ ಸೂರ್ಯನು ಪ್ರಭಾಪುಂಜನಾಗಿ ಉದಿಸಿ ಈ ಜಗತ್ತಿಗೆ ಶಾಂತಿಯನ್ನು ತಂದುಕೊಡುವ ಕಾಲ ಒದಗಿ ಬಂದಿದೆ. ನೀವು ಹೆದರದೆ ಯುದ್ಧವನ್ನು ವೀಕ್ಷಿಸಿ. ಜೈ ಶುಂಭಾಸುರ ಚಕ್ರವರ್ತಿಗಳಿಗೆ! ಅದೋ ತಾಯಿ, ಆ ಶುಂಭಾಸುರ ಮಹಾರೌದ್ರಾವೇಶನಾಗಿ ಧಾವಿಸುತ್ತಿದ್ದಾನೆ. ಭೀಕರ ಸಮರದಿ ಶೂರ ಕ್ಷಣದಲ್ಲಿ ಕಡಿದೆ, ಇವಳನ್ನು ಕ್ಷಣದಲ್ಲಿ ಕಡಿದೆ.
ಕುಡಿಗೈವೆ ನಿನ್ನಯ ತನುವ ಹೆಬ್ಬುಲಿ ಸುಮ್ಮನ ಶೌರ್ಯಕ್ಕೆ ಸರಿಯೇ ಹೆಬ್ಬುಲಿ ಸುಮ್ಮನ ಶೌರ್ಯಕ್ಕೆ ಸರಿಯೇ ಸಮಾಜ ಭೀಕರ ಸಮರೋಧಿಸು ಕ್ಷಣದಲ್ಲಿ ಕಡಿವೆ ಇವಳನ್ನು ಕ್ಷಣದಲ್ಲಿ ಕಡಿವೆ ಕಡು ಭಯಂಕರಿ ಮಧೋಂತನೇ ಸರಿದೆ ಮಧೋಂತನೇ ಸರಿದೆ. ಏ ಕುಲ್ಲ ಸ್ತ್ರೀಯೇ, ಯಾರು ನೀನು? ನಿನಗೂ ಈ ದುಷ್ಟರಿಗೂ ಇರುವ ಕಟ್ಟು ಸಂಬಂಧವಾದರೂ ಏನು? ನನ್ನೊಡನೆ ಯುದ್ಧಕ್ಕೆ ಬರಲು ಕಾರಣವೇನು? ಯಾರು ನೀನು? ದಟ್ಟ ರೌದ್ರವರ ವೀರನಾದ ರಕ್ತನನ್ನು, ನನ್ನ ಪ್ರಾಣ ಸಮಾನನಾದ ಸಹೋದರನನ್ನು ಕೊಂದು ಹಟ್ಟಹಾಸದಿಂದ ಮೆರೆಯ ಪಾಪಿಸ್ತಳೆ. ಧೀರ ಶೂರ ಪ್ರಾಯ ಭಯಂಕರಾದ ನಾನು ಶುಂಭನು ಯುದ್ಧಕ್ಕೆ ಬಂದಿರುವೆ. ನನ್ನನ್ನು ಮೆಟ್ಟಿ ಗೆಲ್ಲುವೆನೆಂದು ನಿನ್ನ ನಿನ್ನ ಕನಸಿನಲ್ಲಿಯೂ ತಿಳಿಯಬೇಡ. ಸಿದ್ಧನಾಗು ಪಾಪಿಸ್ತಳೆ. ಎಲ್ಲ ದುಷ್ಟನೇ, ಮೊದಲು ನೀನ್ಯಾರೆಂಬುದನ್ನು ಬಗಳು ದುಷ್ಟ ಸ್ತ್ರೀಯರೇ. ಎಲ್ಲ ಕಡು ದೃಷ್ಟನೇ, ಈ ಮೂರು ಲೋಕದಲ್ಲಿ ನನ್ನನ್ನು ಕರುಣಿ ಎನ್ನುವರು, ಆದರೆ ನೀನು ಮಾತ್ರ ದುಷ್ಟಳೇ ಎಂದು ಬದಲುವೆಯ. ದುಷ್ಟಳೇ? ಹೌದೋ? ಸ್ವಯಂ ಯಾರು ದೃಷ್ಟರೋ ಅವರಿಗೆ ಬೇರೆಯವರು ದುಷ್ಟರಂತೆ ಕಾಣುವುದು ಸಹಜ. ಇನ್ನು ನಾನು ಯಾರೆಂಬುದನ್ನು ನಿನಗಿನ್ನೂ ತಿಳಿದಿಲ್ಲವೇ? ಕೇಳು. ಈ 14 ಲೋಕಗಳೇ ನನ್ನ ಒಡಲು, ಭೂಮಂಡಲವೇ ನಾಭಿ, ನವಗ್ರಹಗಳೇ ಕೈ ಕಾಲುಗಳು, ಪಾತಾಳವೇ ಪಾದ, ಗಗನವೇ ವದನ, ಗ್ರಹತಾರ ಸಮೂಹವೇ ನನ್ನ ಆಭರಣ, ಗುಡುಗು ಸಿಡಿಲಿಗಳೇ ನನ್ನ ಸೃಷ್ಟಿ ಸ್ಥಿತಿಗಳೇ ನನ್ನ ಉಸಿರು. ದೇವತೆರು ನಾ ಎತ್ತ ಪುತ್ರರು, ಹರಿಹರಾದಿ ಬ್ರಹ್ಮಾದಿಗಳು ನಾ ಎತ್ತ ಪುತ್ರರು, ದೇವತೆಗಳು ನನ್ನ ವೈದ್ಯರು. ಇವರನ್ನು ಕಾಡಿಸಿ ನೋಯಿಸಿದ ನಿನ್ನನ್ನು ಕೊಲ್ಲಲಿಕ್ಕೆಂದು ಬಂದಿರುವ ಪರಬ್ರಹ್ಮ ಸ್ವರೂಪರು. ಇವಳು ಈ ಬ್ರಹ್ಮಾಂಡವಂತೆ, ಇವಳ ಕೈಕಾಲುಗಳು ಗ್ರಹ ಪಾತಾಳಗಳಂತೆ, ಸೂರ್ಯ ಚಂದ್ರರು ಈ ಮದನಾಂಗಿಯ ನಯನಗಳಂತೆ, ಈ ನೀಚರು ಇವಳ ಎತ್ತ ಪುತ್ರರಂತೆ. ಮೆಚ್ಚಿದ ನಿನ್ನ ಕಟ್ಟು ಕಥೆಯ ಕೆಟ್ಟ ವಾಷ್ಟಾತುರ್ಯಕ್ಕೆ ಕೈ ಎತ್ತಿ ನಿಲ್ಲುತ್ತದಂತೆ ಈ ಹೇಡಿಗಳು ದಿಕ್ಕಾಪಾಲಾಗಿ ದಿಕ್ಕೆಟ್ಟು ಅಷ್ಟ ದಿಕ್ಪಾಲಕರನ್ನೇ ಗೀಳಿಟ್ಟು ಕೂಗುವಂತೆ ಮಾಡಿ ತರ ತರ ತರನೆ ಒಳೆವ ತಾರೆಯನ್ನು ಧರಿಸಿ ಬೀರ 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 ಓಡುವ ನವಗ್ರಹಗಳನ್ನು ನನ್ನ ಪಾದದಲ್ಲಿ ತೊಳೆದಿಟ್ಟು ಸಪ್ತ ಸಮುದ್ರಗಳನ್ನೇ ಬೊಗಸೆಯಲ್ಲಿ ಕುಡಿಯುವಂತಹ ಈ ಧೀರ ಸುಮ್ಮನೆದುರು ನಿನ್ನ ಪೊಳ್ಳು ಅಹಂಕಾರವನ್ನು ತೋರಿಸಬೇಡ. ಸುಮ್ಮನೆ ಯುದ್ಧಕ್ಕೆ ಹಣಿಯಾಗು ಪಾಪಿಷ್ಟಳೇ. ಸಿದ್ಧನಾಗು ಕಡು ದೃಷ್ಟನೇ, ನನ್ನಿಂದಲೇ ಸೃಷ್ಟಿಯಾದ ನೀನು ನನ್ನಿಂದಲೇ ಪರಾಕ್ರಮಿಯೂ ಆಗಿರುವೆ, ನನ್ನಿಂದಲೇ ದೃಷ್ಟನೂ ಆಗಿರುವೆ. ನಿನ್ನ ಶಕ್ತಿ ಎಲ್ಲವೂ ನನ್ನಿಂದಲೇ ಬಂದಿದೆ. ಈಗ ಆ ನಿನ್ನ ದೃಷ್ಟ ಶಕ್ತಿಯನ್ನು ಅಡಗಿಸುವ ಈ ನನ್ನ ಅಸ್ತ್ರವನ್ನು ಸೈರಿಸಿಕೋ ಮಧೋಂದ. ಛೇ ದುಷ್ಟ ಸ್ತ್ರೀಯಳೆ, ಈ ಭದ್ರವರ ವೀರನಾದ ಶುಂಭನೊಡನೆ ಕಾಳಗಕ್ಕೆ ಬರುವೆಯಾ ಮದಾಂಧಳೆ? ನನ್ನ ಸಕಲ ಸೈನ್ಯವನ್ನು ದಟ್ಟವರ ವೀರರಾದ ರಕ್ತನನ್ನು, ನನ್ನ ಪ್ರಾಣ ಸಮಾನನಾದ ಸಹೋದರನನ್ನು
ಕೊಂದ ನಿಂದು ಸಂಹರಿಸದೆ ಬಿಡಲಾರೆ. ಒಡಬಡವನು ಈ ಬ್ರಹ್ಮಾಂಡವನ್ನು, ಬಡಿದಿಡುವೆ ಈ ಹರಿಹರರನ್ನು. ಎಲ್ಲೋ ಚಂಡಿ, ನಿನ್ನ ರುಂಡವನ್ನು ಇಂದು ತುಂಡು ತುಂಡು ತುಂಡಾಗಿ ಮಾಡದೆ ಬಿಡಲಾರೆ. ಸಿದ್ಧರಾಗು ಮಧಾಂಧಳೆ. ಎಲವೋ ಘೋರ ರಕ್ಕಸ, ನಿನ್ನನ್ನು ಸಾಮಾನ್ಯ ಅಸ್ತ್ರದಿಂದ ಕೊಲ್ಲಲು ಸಾಧ್ಯವಿಲ್ಲ. ಈ ನನ್ನ ಮಹಾಶಕ್ತಿಯನ್ನು ಪಡೆದ ಗುಡುಗುಡಿಸಿ ಸಿಡಿಸುವ ಸಿಡಿಲಾಸ್ತ್ರಗಳಿಂದ ನಿನ್ನನ್ನು ಕೊಲ್ಲದಿದ್ದರೆ ನಾನು ಕಾಲ ಭೈರವೆಯೇ ಅಲ್ಲ. ಸಹಿಸಿಕೋ ಈ ಮಹಾಸ್ತ್ರದ ಒಡತೆಯನ್ನು. ಜೈ ಕುಲ್ಲ ಹೆಂಗಸೆ, ಜೈ ಕುಲ್ಲ ಹೆಂಗಸೆ, ನಿನ್ನ ಬಿಲ್ಲಿನಿಂದ ಬರುವ ಪೊಳ್ಳು ಅಸ್ತ್ರಗಳು ಈ ಎಲ್ಲ ಬೊಲ್ಲ ಚಲದಂಕ ಮಲ್ಲ ಕಲ್ಲಿನಂತ ಬಯಲು ಸೋಕಲು ಸಾಧ್ಯವಿಲ್ಲ. ಏಯ್, ಇನ್ನು ತಗಿ ನಿನ್ನ ಮಂಡು ಬಾಣಗಳ ದಂಡನ್ನು. ಹಲಾಸುರ, ಜಟವಾಗಿಯೂ ನೀನು ಧೀರನೇ ಸರಿ. ನೀನು ಪರಾಕ್ರಮತೆಯಲ್ಲಿ ಮಹಿಷಾಸುರನನ್ನು ಮೀರಿಸಿರುವೆ, ಮಧುಕೈಟವರನ್ನೇ ಮೀರಿಸಿರುವೆ. ಆದರೆ ಈ ನನ್ನ ಅಸ್ತ್ರದಿಂದ ನಿನ್ನ ಶಿವಶರವನ್ನೇ ಥರ ನಡೆಯಿತು. ಹರಿಹರಾದಿಗಳನ್ನು ನೋಯಿಸಿದೆ ನಿನ್ನನ್ನು. ಈ ನನ್ನ ಮಹಾಸ್ತ್ರದಿಂದ ಸಿಗಿದು ನಿನ್ನ ಬಡಶಕ್ತಿಯನ್ನು ಕೆಡವಿ ಗರ್ಜಿಸದಿದ್ದರೆ ನಾನು ಕಾಲ ಭೈರವೆಯೇ ಅಲ್ಲ. ಸಹಿಸಿಕೋ ಈ ದಿವ್ಯಾಸ್ತ್ರವನ್ನು. ಕೆಟ್ಟ ಹೆಂಗಸೆ, ಮೆಚ್ಚಿದೆ ನಿನ್ನ ಉಚ್ಚ ಶಕ್ತಿಗೆ. ನನ್ನ ಶಿವಶರದ ಶಕ್ತಿಯನ್ನೇ ಎದುರಿಸಿ ನಿಂತೆಯ ಉಚ್ಚ ಸ್ತ್ರೀಯಳೆ. ಇದುವರೆಗೂ ನನ್ನ ಶಕ್ತಿಯನ್ನು ಎದುರಿಸಿದ ಧೀರರೇ ಇಡಲಿಲ್ಲ. ಮೆಚ್ಚಿದೆ ನಿನ್ನ ಉಚ್ಚ ಶಕ್ತಿಗೆ. ಇದುವರೆಗೂ ಮುಚ್ಚಿದ ಕಿಚ್ಚನ್ನೆಚ್ಚಿ ಮರಣಕ್ಕೆ ಮೆಟ್ಟಿ ನಿಂತಿರುವ ಉಚ್ಚ ಸ್ತ್ರೀಯರೇ. ಇಂದು ನಿನ್ನನ್ನು ನನ್ನ ಕೆಚ್ಚಿದ ಕಿಚ್ಚಿನಿಂದ ಕೊಚ್ಚಿ ನಿನ್ನ ಬೆಚ್ಚನೆಯ ರಕ್ತವನ್ನು ಚಪ್ಪರಿಸದೆ ಬಿಡಲಾರೆ. ಸಿದ್ಧರಾಗು ಮಧಾಂಧಳೆ. ಸಿದ್ಧನಾಗು ಮಧಾಂಧ. ನಿಮಗಿನ್ನು ನಾನೇ ಗತಿ. ಎಲೈ ಕಪಟಿಗಳೇ, ನಿಮ್ಮನಿಂದ ಉದ್ದುದ್ದವಾಗಿ ಸೇಗಿದು ನಿಮ್ಮ ಬೆಚ್ಚನೆ ರಕ್ತವನ್ನು ಚಪ್ಪರಿಸದೆ ಬಿಡಲಾರೆ. ಎಲ್ಲಿ ಒಬ್ಬೊಬ್ಬರಾಗಿ ಆದರೂ ಬನ್ನಿ, ಇಲ್ಲ ಮೂವರು ಒಟ್ಟಿಗೆ ಆದರೂ ಬನ್ನಿ. ಸಿದ್ಧರಾಗಿ ದುರಾತ್ಮರೇ. ಇಲ್ಲವೋ ದುಷ್ಟನಾದ ಶುಂಭಾಸುರನೇ, ನನ್ನಿಂದ ಹೊರಪಡೆದ ನೀನು ನಿನ್ನ ಶಿವಶರದಲ್ಲಿರುವ ಶಕ್ತಿ ಅಲ್ಲವೋ ಈ ಪರಮೇಶ್ವರದಾಗಿರೋ ನಿನ್ನಾಟ ಈ ತ್ರಿನೇತ್ರನೆದುರು ಸಾಗ. ಸಿದ್ಧನಾಗುವ ಮಧ್ಯಾಹ್ನ. ಬುರುಡೆ ಮಾಲೆಗಳ ಗೊರವ, ನಿನ್ನನ್ನು ಅಂದು ಕೈಲಾಸದಿಂದ ಓಡಿಸದೆ ಬಿಟ್ಟ ತಪ್ಪಿಗೆ ಇಂದು ನನ್ನೆದುರು ಒದರುತ್ತ ನಿಂತಿರುವೆಯ ಪಾಪಿಷ್ಟನೆ. ಅಪ್ಪಿ ತಪ್ಪಿ ಕೆಪ್ಪನಂತ ಒದರಿದರೆ ಈ ನಿನ್ನ ಅಪ್ಪು ಬುರುಡೆಯನ್ನು ಓಡಿಸಿ ಬಿಟ್ಟೆನು. ಸಿದ್ಧನಾಗು ದುರಾತ್ಮ. ಈ ನೀಚನ ಕತೆ ಮುಗಿದಂತೆಯೇ ಸರಿ. ಇನ್ನು ಇವನೊಬ್ಬ ಕಟ್ಟ ಕೆದೆಯ ಕೆಟ್ಟ ಸೃಷ್ಟಿಕರ್ತ. ನೀನು
ನೀನು ಸೃಷ್ಟಿಕರ್ತನೇನೋ? ಹೌದು. ನೀನು ನನ್ನನ್ನು ಸೃಷ್ಟಿಸೇನೋ? ರಕ್ಕಸ ಇಲ್ಲ, ನಾನೇ ನಿನ್ನನ್ನು ಸೃಷ್ಟಿಸಿರುವೆ. ಇಲ್ಲ ರಕ್ಕಸ, ನಾನಿನ್ನ ಸೃಷ್ಟಿಸಿ. ಎಲ್ಲಿ ಸಿದ್ಧನಾಗುವುದರ ಆತ್ಮ ಇಂದು ನಿನ್ನ 4 ತಲೆಗಳನ್ನು ಕುಟ್ಟದೆ ಬಿಡಲಾರೆ. ಈ ನೀಚನ ಕತೆ ಮುಗಿದಂತೆ ಸರಿ. ಇನ್ನು ಇವನೊಬ್ಬ ಕಳ್ಳ, ಕಳ್ಳ ಕಪಟಿ ಇಂದು ನನ್ನ ಕೈಗೆ ಸಿಕ್ಕಿರುವೆ. ನಿನ್ನ ರುಂಡವನ್ನು ಹಾರಿದು ನಿನ್ನ ಬೆಚ್ಚನೆಯ ರಕ್ತವನ್ನು ಚಪ್ಪರಿಸದೆ ಬಿಡಲಾರೆ. ಎಲ್ಲಿ ಸಿದ್ಧನಾಗು ಪಾಪಿಷ್ಟನೇ. ಎಲೈ ಕ್ರೂರ ರಕ್ಕಸ, ಈ ನಮ್ಮ ಪರದೇವಿಯ ಮೂರ್ಛಿತರಾದ ಮೇಲೆ ನಾವಿಲ್ಲೇಕೆ ಇರಬೇಕು? ಹೇಳಿ ಅಲ್ಲ ಬ್ರಹ್ಮಾದಿಗಳೇ, ಹೇಳಿ. ದುಷ್ಟನಾದ ಯುದ್ಧಕ್ಕೆ ಸಿದ್ಧನಾದ ದುಷ್ಟ. ನೀವು ಮೂವರು ಯುದ್ಧಕ್ಕೆ ಬರುವಿರೋ? ಸರಿ, ಸಿದ್ಧರಾಗುವವರು ಆತ್ಮರೇ. ನೀನು ನಿಜವಾಗಿಯೂ ಶೌರ್ಯವಂತನೇ ಸರಿ. ಇಂದು ನಿನ್ನನ್ನು ಗುಡುಗುಡಿಸಿ ಸಿಡಿಯುವ ಸಿಡಿಲು ಈ ಸರ್ವ ಜಗತ್ತನ್ನೇ ಗಡಗಡ ನಡಗಿಸಿ ನಿನ್ನ ಬಡಶಕ್ತಿಯನ್ನು ಕೆಳವಿ ತಡ ಮಾಡದೆ ಕಡಿದು ನಿನ್ನ ರಕ್ತವನ್ನು ಕುಡಿದು ಪಡಿಸಿ ದಿಕ್ಕೆಡಿಸಿ ಸಾಯುವಂತೆ ಮಾಡುವ ಈ ಅರನ ತ್ರಿಶೂಲದಿಂದ ನಾನು ಕೊಲ್ಲದಿದ್ದರೆ ಪರಮ ಸಂಭವಿಯೇ ಅಲ್ಲ. ಸಿದ್ಧನಾಗುಮದ ಅಂದ ಯುದ್ಧಕ್ಕೆ ಸುಮ್ಮನೆ ಬಡಬಡಿಸಬೇಡ ಬಡನೋರೇ. ಸಿಡಿದ ತರದಳು ಕಡಿಯುವ ಶಿರವ ಹರಿದು ಕುಡಿಗೈವೆ ನಿನ್ನಯ ತನುವ. ಸಿಡಿದ ತರದಳು ಕಡಿಯುವ ಶಿರವ ಹರಿದು ಕುಡಿಗೈವೆ ನಿನ್ನಯ ತನುವ. ಹೆಬ್ಬುಳಿ ಶುಂಭರ ಸೌರಕ್ಕೆ ಸರಿಯೇ. ಕಡುಗಲಿ ಸಂಭವಿಯದು ಕಲಿಗಳಿಗೆ. ಹೆಬ್ಬುಳಿ ಶುಂಭರ ಸೌರಕ್ಕೆ ಸರಿಯೇ. ಕಡುಗಲಿ ಸಂಭವಿಯದು ಕಲಿಗಳಿಗೆ. ಕಮರದಿಸು ಕ್ಷಣದ ಕಲಿ ಕಡಿವೆ. ಇವಳನ್ನು ಕ್ಷಣದ ಕಲಿ ಕಡಿವೆ. ಹೈಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ವಿಷ್ಣುನುತೆ. ಹೈಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಭಗವತಿ ಹೇ ಚಿತ್ ಕಂಠ ಕುಟುಂಬಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಶುಂಭಾಸುರ ಮರ್ದಿನಿ ರಮ್ಯಕ ಪರ್ದಿನಿ ಶೈಲಸುತೆ.
ಮುಳುಗಿ ಹೋಯಿತೆ. ಇಲ್ಲ ಇಲ್ಲ, ಏ ದೇವಿ, ಈಗ ಸಹಿಸಿಕೋ ಈ ಶುಂಭನ ಕಂಡವರ ಶಕ್ತಿಯನ್ನು. ಇವಳಿಂದ ನನಗೆ ಮರಣ ಸ್ಥಿರವಾಯಿತೆ. ಜೈ ಶಾಂಭವಿ, ಜೈ ಜಗಜ್ಜನನಿ, ಜೈ ಶಾಂಭವಿ. ನಿನ್ನನ್ನು ಮಕ್ಕಳಿರ ಈ ಕಡು ಸಮರ್ಥನು ಕಡು ದುಷ್ಟನು ಎನಿಸಿರುವ ಶುಂಭನ ಮರಣವೂ ಆಯಿತು. ಈ ದುಷ್ಟರು 28ನೇ ಮನ್ವಂತರದಲ್ಲಿ ವೈಪ್ರಾಚಿತ್ಯರಾಗಿ ಜನಿಸುವರು. ಆಗ ನಾನು ಇವರನ್ನು ಕೊಲ್ಲಲು ದ್ವಾಪರಾಯುಗದಲ್ಲಿ ದುರ್ಗಿಯಾಗಿ ಅವತರಿಸಿದರು. ಇನ್ನೇನು ನವಯುಗದ ಸೂರ್ಯನು ಪ್ರಭಾಪುಂಜನಾಗಿ ಉದಿಸಿ ಬರುತ್ತಿದ್ದಾನೆ ನೋಡಿ. ನಿಮ್ಮ ಅಸ್ತವ್ಯಸ್ತವಾದ ಸೃಷ್ಟಿ ಕಾರ್ಯಗಳನ್ನು ನೀವು ಸರಿಪಡಿಸಿಕೊಂಡು ಸಂತೋಷದಿಂದ ಬಾಳಿ. ಆಜ್ಞೆ ಮಾತಾ. ತಾಯಿ, ಶುಂಭಾನಿಶುಂಭರ ಬಂಧನದಿಂದ ಕೂಡಿದ ಈ ಪ್ರಪಂಚವು ಈಗ ಮುಕ್ತವಾಯಿತು. ನೀರಪ್ರನೀಲಾಕ್ಷದಿಂದ ಸೂರ್ಯನು ಮಂಗಿನಗಳನ್ನು ಸುರಿಸುತ್ತಾ ಬರುತ್ತಿರುವನು. ತಾಯಿ, ಹೋಗಿ ಬನ್ನಿ, ನಿಮಗೆ ಮಂಗಳವಾಗಲಿ. ಆಜ್ಞೆ ಮಾತಾ. ಸ್ವರ್ಗ ಮತ್ಸ್ಯ ಭೂಲೋಕಾದಿಗಳಿಗೆ ಈ ನನ್ನ ಅವತಾರದ ಕಥೆಗಳನ್ನು ಸಾರಿ ಸಾರಿ ಹೇಳಿ ನಿಮ್ಮೆಲ್ಲರಿಗೂ ಅಖಂಡ ವಿಜಯ ಪ್ರಾಪ್ತವಾಗಲಿ. ಜೈ ಪರಮ ಶಾಂಭವಿಗೆ, ಭಾವವಾನಿಗೆ, ಕರುಣಾಕರಿ ಶಂಕರಿಗೆ, ದಾಕ್ಷಾಯಿಣಿಗೆ, ಕಾತ್ಯಾಯಿನಿಗೆ, ಭಾವವಾನಿಗೆ. ಎಷ್ಟೋವೇ ಸಂಭ್ರಮದೋಡು ಅಂಬಾಗಾರುತಿ ಎತ್ತುವೆ ಸಂಭ್ರಮದೋಳು ಬೇಣೆ ಪತಿ ತಾಯಿಗೆ. ಮೂರು ರೂಪವ ತಾಳಿದೆ ಭಾರತೀಯಾಗಿ ತೀರಾಸುರರನ್ನು ಕೊಂದೆ. ಮೂರು ರೂಪವ ತಾಳಿದೆ ಭಾರತೀಯ ಧೀರಾಸುರರನ್ನು ಕೊಂದೆ. ಮೂರು ಕಾಲದಳೇರಿ ಮಚಲ ಭೂರಿ ಗುಟ್ಟುತ ಮಾರಿ ಎಂದದು. ಮೂರು ಕಾಲದಳೇರಿ ಮಚಲ ಭೂರಿ ಗುಟ್ಟುತ ಬಾರಿ ಎಂದ. ಬಾರಿ ಬಾರಿಗೂ ಶತ್ರು ಹುಡುಕುವ ಕಾರಣಾತ್ಮಕಳಾದ ತಾಯಿಗೆ ಅಂಬ ಕಾರುತಿ ಎತ್ತುವೆ ಸಂಭ್ರಮದೋಳು ಕುಂಬಿನಿ ಪತಿ ತಾಯಿಗೆ.
ಚಾಮುಂಡಿ ಎನ್ನಿಸುತ್ತಲೇ ಚಂಡನ ಗೊಂಡು ಚಾಮುಂಡನ ಶಿರವ ಹರಿದೆ. ಚಾಮುಂಡಿ ಎನ್ನಿಸುತ್ತಲೇ ಚಂಡನ ಕೊಂದು ಚಾಮುಂಡನ ಶಿರವ ಹರಿದೆ. ಭೂಮಿ ಎಳ್ಳು ನಾಲಿಗೆಯ ಚಾಚಿ ರಕ್ತ ಬೀಜನ ಕೊಂದು ತಿಂದೆ. ಭೂಮಿ ಎಳ್ಳು ನಾಲಿಗೆಯ ಚಾಚಿ ರಕ್ತ ಬೀಜನ ಕೊಂದು ತಿಂದೆ. ಬಾರಿ ಬಾರಿಗೂ ರಕ್ತ ಹರಿಸುವ ಕಾರಣಾತ್ಮಕಳಾದ ತಾಯಿಗೆ ಅಂಬ ಕಾರುತಿ ಎತ್ತುವೆ ಸಂಭ್ರಮದೋಳು ಕುಂಬಿಣಿ ಪತಿ ತಾಯಿಗೆ. ನಿತ್ಯ ನಿರ್ಗುಣವಾಗಿದೆ ಭಕ್ತರಿಗೆಲ್ಲ ಮತ್ತೆ ಬೀಸುವ ಗಾಳಿಯೋ. ಅನಿತ್ಯ ನಿರ್ಗುಣವಾಗಿದೆ ಭಕ್ತರಿಗೆಲ್ಲ ಮತ್ತೆ ಬೀಸುವ ಗಾಳಿಯೋ. ಕತ್ತಿಯಗಲಲ್ಲಿಟ್ಟ ಯೋಗಿಯು ಎತ್ತ ಹೋದರು ಸುತ್ತ ಕಾಯ್ಗಳು. ಕತ್ತಿಯಗಲಲ್ಲಿಟ್ಟ ಯೋಗಿಯು ಎತ್ತ ಹೋದರು ಸುತ್ತ ಕಾಯ್ಗಳು. ದರೆಯಳು ಮೈಸೂರು ಪುರದೊಳು ನೆಲೆಸಿರುವ ಮಹಾಮಹಿಮ ತಾಯಿ ಅಂಬಾಗಾರುತಿ ಎತ್ತುವೆ ಸಂಭ್ರಮದೋಳು ಕುಂಬಿಣಿ ಪತಿ ತಾಯಿಗೆ. ಅಂಬ ಗರುತಿ ಎತ್ತುವೆ ಸಂಭ್ರಮದೋಳು ಕುಂಬಿಣಿ ಪತಿ ತಾಯಿಗೆ. ಅಂಬ ಗರುತಿ ಎತ್ತುವೆ ಸಂಭ್ರಮದೋಳು ಕುಂಬಿಣಿ ಪತಿ ತಾಯಿಗೆ. ಚುಂಬ ದೈತ್ಯರ ಕೊಂದ ಜಾಂಬ ಕುಂಭ ಸೂತ್ರಲಾಡುತ್ತಿರುವೆ. ತುಂಬಾ ದೈತ್ಯರ ಕೊಂದ ಶಾಂಬಲ್ ಕುಂಭ ಸೂತ್ರಲಾಡುತ್ತಿರುವೆ. ಎಂಬು ಎಲ್ಲದ ತುಂಬಿ ತುಳುಕು ಶಂಭೋ ಶಂಕರ ನಡೆದ ಅಂಬ ಗರುತಿ ಎತ್ತುವೆ ಸಂಭ್ರಮದೋಳು ಕುಂಬಿಣಿ ಪತಿ ತಾಯಿಗೆ. ಅಂಬ ಗರುತಿ ಎತ್ತುವೆ ಸಂಭ್ರಮದೋಳು ಕುಂಬಿಣಿ ಪತಿ ತಾಯಿಗೆ. ಜೈ ಜೈ ಅಂಬಾದೇವಿ ಪಾದ ನಮಸ್ತಕ್ಕೆ. ಅಂಬಾದೇವಿಗೆ ಜಗನ್ಮಾತಿಗೆ ಶ್ರೀ ಶ್ರೀ ಅಂಜೇರಿ ಸಿದ್ದನ ಕೃಪಾ ಪೋಷಿತ ನಾಟಕ ಮಂಡಳಿಕ್ಕಿ. ಶ್ರೀ ಶ್ರೀ ಅಂಜೇರಿ ಸಿದ್ದನ ಕೃಪಾ ಪೋಷಿತ ನಾಟಕ ಮಂಡಳಿಕ್ಕಿ. ಒಂದೇ ಒಂದೇ ಏನೇ ಬರಲಿ ಆದಿಶಕ್ತಿ ಪಾದಾರವಿಂದ ಗೋವಿಂದ. ಹರ ನಮ ಪಾರ್ವತಿ ಪತಿಯರ ಹರ ಮಗ